ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಏನು ಮಾಡ್ತಿದ್ದೀರಾ? ಫ್ರೆಂಡ್ಸ್, ನಾನು ಜಸ್ಟು ನಿನ್ನೆ ಚಿಕನ್ ಮಾಡಿದ್ವಿ. ನಿನ್ನೆ ಚಿಕನ್ ಮಾಡೋದ್ರಿಂದ ಮನೆಯೆಲ್ಲ ಇವತ್ತು ಕ್ಲೀನ್ ಮಾಡಬೇಕು. ಇನ್ನೂ ನಂದು ಸ್ನಾನ ಆಗಿಲ್ಲ, ಸ್ನಾನ ಮಾಡಬೇಕು. ನೋಡಿದ್ರಲ್ಲ, ನೆಲ ಎಲ್ಲ ಒರೆಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರಿಡ್ಜ್ ಕೂಡ ಕ್ಲೀನ್ ಮಾಡಬೇಕು, ತುಂಬ ಗಲೀಜಾಗಿದೆ ಅದು. ನನ್ನ ಮಗನಿಗೆ ಟೀ ಬೇಕು ಅಂತ ಹೇಳ್ದ, ಟೀ ಮಾಡಿಕೊಡ್ತಿದ್ವಿ, ಕುಡಿತಾ ಇದ್ದಾನೆ. ಬನ್ನಿ ನೋಡೋಣ. ಫ್ರೆಂಡ್ಸ್, ಸ್ನಾನಕ್ಕೆ ಬಿಸಿನೀರು ಇಟ್ಟಿದ್ದೀನಿ. ಫ್ರಿಡ್ಜ್ ಒರೆಸಿದ ತಕ್ಷಣ ನಾನು ಸ್ನಾನ ಮಾಡಬೇಕು, ನೆಲ ಒರೆಸ್ಕೊಂಡು. ನನ್ನ ಮಗನಿಗೆ ಟೀ ಮಾಡಿಕೊಟ್ಟೆ, ಅವನು ಹೊರಗಡೆ ಹೋಗಿದ್ದಾನೆ ಕುಡಿಯೋಕ್ಕೆ ಅಂತ ಹೇಳಿ. ಹೇಗೆ ಮಾಡ್ತಾನೆ ಅವನು. ನಮ್ಮ ಮಕ್ಕಳುಗಳು ನೋಡಿ ಹೇಗಿದ್ದಾವೆ. ಇದು ಸುಮ್ಮನೆ ಮಲ್ಕೊಂಡಿದೆ, 3 ಕೂಡ ಸುಮ್ಮನೆ ಮಲಗಿದೆ. ಇಲ್ಲ ಚಿಕನ್ ಮಾಡಿದವಾಗ ಯಾವಾಗಲೂ ಹೀಗೆ ಆಗುತ್ತೆ. ಅಂದರೆ ರಾತ್ರಿ ಇದೆಲ್ಲ ಖಾಲಿ ಆದಮೇಲೆ ನೆಲ ಒರೆಸ್ಕೊಳ್ಳೋಕ್ಕೂ ಕೂಡ ಈಸಿ ಆಗುತ್ತಲ್ವ. ಅದಕ್ಕೋಸ್ಕರ ವೇಟಿಂಗ್. ಇಲ್ಲಾಂದರೆ ಪೂಜೆ ಮಾಡೋದಕ್ಕೂ ಕೂಡ ಆಗಲ್ಲ. ಒಂಥರ ಅನಿಸುತ್ತೆ ನಮಗೂ ಕೂಡ, ಯಾರಿಗಾದ್ರೂ ಅಷ್ಟೇ, ಮನೆ ಹೆಣ್ಮಕ್ಳಿಗೆ. ಅದು ಖಾಲಿ ಆಗೋವರೆಗೂ ಅದನ್ನು ಕ್ಲೀನ್ ಮಾಡಿ ಇಡೋವರೆಗೂ ಸಮಾಧಾನ ಆಗಲ್ಲ. ಫ್ರೆಂಡ್ಸ್, ನನ್ನ ಹಣೆಯಲ್ಲಿನೂ ಕುಂಕುಮ ಇಲ್ಲ, ನಾನು ಸ್ನಾನನೇ ಮಾಡಿಲ್ಲ ಇನ್ನು. ಸ್ನಾನ ಮಾಡಬೇಕು. ಫ್ರಿಡ್ಜ್ ಕ್ಲೀನ್ ಮಾಡೋದು ನಾನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡೆ, ಬಟ್ ನನ್ನ ಟ್ರೈಪಾಡೆಲ್ಲ ಹಾಳಾಗಿಬಿಟ್ಟಿದೆ. ಹಾಗೆ ಒಳಗಡೆ ಲೈಟು ಕೂಡ ಸರಿಯಾಗಿಲ್ಲ, ಕಾಣಿಸಲ್ಲ, ಬೆಳಕು ಅಷ್ಟೊಂದು ಬರಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ತೋರಿಸೋದಕ್ಕಾಗ್ತಿಲ್ಲ. ನಾನು ಕುಕ್ಕಿಂಗ್ ವ್ಲಾಗ್ಸ್ ಕೂಡ ಸ್ಟಾಪ್ ಮಾಡಿದ್ದೀನಿ. ಯಾಕಪ್ಪ ಅಂದರೆ ನನಗೆ ಟ್ರೈಪಾಡ್ ಹಾಳಾಗಿರೋದ್ರಿಂದ ವೀಡಿಯೋಸ್ ಕರೆಕ್ಟಾಗಿ ಮಾಡೋದಕ್ಕಾಗ್ತಿಲ್ಲ. ಬನ್ನಿ, ಇವತ್ತಿನ ಬ್ಲಾಗ್ ಏನು ನಡೆಯುತ್ತೋ ನೋಡೋಣ. ಫ್ರೆಂಡ್ಸ್, ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾರು ನೋಡ್ತಿರಲ್ಲ, ಲೈಕ್ ಮಾಡಿ. ಹಾಗೆ ಪ್ಲೀಸ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕಿರೋ ವೀಡಿಯೋಸ್ ನಿಮಗೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವೇ ನೋಡ್ಬೋದು. ನೀವು ಸಪೋರ್ಟ್ ಮಾಡಿದ್ರೆ ನಮಗೆ ನಾವು ಒಂದು ಯೂಟ್ಯೂಬರ್ ಅಂತ ಅನ್ನಿಸ್ಕೊಳ್ಳೋದು. ಬನ್ನಿ ಫ್ರೆಂಡ್ಸ್, ನೀಟಾಗಿ ಅದು ಶುಂಠಿ ಫ್ರಿಜ್ಜಿಂದ ತೆಗೆದಿದ್ದೆ ನಾನು. ಸ್ವಲ್ಪ ಶುಂಠಿ ಪೇಸ್ಟ್ ಮಾಡ್ಕೋಬೇಕು. ಶುಂಠಿ ಜಾಸ್ತಿನೇ ಇದೆ ಅದು. ಸಡನ್ನಾಗಿ ನಾವು ಚಿಕನ್ ಮಾಡಿದುವಾಗ ಹಾಕೋದಕ್ಕೆ ಬರುತ್ತೆ. ಕೆಲವೊಂದು ಸರಿ ಮಿಕ್ಸಿಗೆ ಹಾಕೋದಕ್ಕೆ ನೆನಪೇ ಆಗೋಲ್ಲ, ಅಥವಾ ಕಟ್ ಮಾಡಿ ಹಾಕೋದಕ್ಕೆ ಬೇಗ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಪೇಸ್ಟ್ ಮಾಡಿ ಇಟ್ಕೋಬೇಕು ಅದನ್ನ. ನಮ್ಮದು ಅಡುಗೆ ಮನೆ ಅಷ್ಟೊಂದೇನು ಗಲೀಜಾಗಲ್ಲ, ಆದ್ರೂ ನಾವು ಬೆಳಗ್ಗೆ ಟಿಫನ್ ಮಾಡೋದಕ್ಕಿಂತ ಮುಂಚೆ ಒರೆಸ್ಕೊಂಡಿರ್ತೀವಿ. ಹಾಗೆ ಟಿಫನ್ ಆದಮೇಲೂ ಕೂಡ ಒರೆಸ್ಕೊಳ್ತೀವಿ. ಡೈಲಿ ನೆಲ ಮಾತ್ರ ಒರೆಸ್ಕೊಳ್ತಾನೆ ಇರ್ತೀವಿ, ಯಾಕಂದರೆ ಅಡುಗೆ ಮನೆ ಅಲ್ವಾ. ಏನಾದರೂ ಎಣ್ಣೆ ಕಲೆ ಅಥವಾ ನಮ್ಮ ಸಮರ್ಥ ಮಾತ್ರ ತುಂಬ ಏನಾದರೂ ತಿಂತ ಚೆಲ್ತಾನೆ ಇರ್ತಾನೆ. ಹಾಗಾಗಿ ಮಕ್ಕಳು ಮಾತ್ರ ಹೇಳಿದರೆ ಕೇಳೋದೇ ಇಲ್ಲಲ್ವ. ಹಾಗೆ ಏನಾದರೂ ಹಾಕ್ಕೊಟ್ಟಿದ್ದನ್ನು ಅಲ್ಲಿ ಚೆಲ್ಲೋದು, ಹಾಗೆ ಇದನ್ನೇ ಮಾಡ್ತಾನೆ ಅವನು. ಆದಷ್ಟು ನೆಲ ಒರೆಸ್ಕೊಳ್ತಾನೆ ಇರ್ತೀನಿ ನಾನು. ಮಾಫ್ ತೊಗೊಂಡು ಕ್ಲೀನ್ ಮಾಡ್ಬೋದು, ಆದರೆ ಮಾಫ್ ಇದ್ದರೂ ನಾನು ಯೂಸ್ ಮಾಡ್ತಾಯಿಲ್ಲ. ಕೈಯಿಂದ ಕ್ಲೀನ್ ಮಾಡಿದ ಹಾಗೆ ಮಾಫ್ ತೊಗೊಂಡು ಕ್ಲೀನ್ ಮಾಡೋದು ಆಗಲ್ಲ. ಯಾಕಂದರೆ ಧೂಳೆಲ್ಲ ಹಾಗೆ ಇದ್ಬಿಡುತ್ತೆ, ಅಲ್ಲಿ ಇಲ್ಲಿ ಕಲೆ ಹಾಗೆ ಮಣ್ಣಿನ ಕಲೆ ಎಲ್ಲ ಹಾಗೆ ಉಳಿದ್ಬಿಡುತ್ತೆ. ಹಾಗಾಗಿ ನಾನು ಆದಷ್ಟು ಕೈಯಲ್ಲೇ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ.
ಅಡುಗೆ ಮನೆ ಹೆಣ್ಮಕ್ಳಿಗೆ ಕ್ಲೀನಾಗಿರಬೇಕು, ಯಾರಿಗೇ ಆಗಲಿ ಕ್ಲೀನಾಗಿದ್ರೇ ಅದು ಹೆಣ್ಮಕ್ಳಿಗೆ ಇಷ್ಟ. ನನಗಂತಲ್ಲ, ಎಲ್ಲ ಹೆಣ್ಮಕ್ಳಿಗೂ ಕೂಡ. ಫ್ರಿಡ್ಜ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ತುಂಬ ದಿನ ಆಯಿತು. ವಾಶ್ ಪೌಡರ್ ಹಾಕಿ ಕ್ಲೀನ್ ಮಾಡ್ತೀವಿ, ಆದರೆ ಅಷ್ಟೊಂದೇನು ಗಲೀಜಾಗಿದ್ದಿಲ್ಲ ಅಂತ ಹೇಳಿ ಹಾಗೇ ಒರೆಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಲಿನ ಕೆನೆ ಹಾಗೆ ಮೊಸರು ಅಥವಾ ಏನಾದರೂ ಚಟ್ನಿ ಈ ಥರ ಮಾಡಿದವಾಗ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ತೀವಿ. ಸ್ವಲ್ಪ ಸ್ವಲ್ಪ ಚೆಲ್ಲಿರುತ್ತೆ ಅಲ್ಲಿ ಅದಕ್ಕೆ ಅದನ್ನು ಮಾತ್ರ ಒರೆಸ್ಕೊಳ್ತೀನಿ. ಅಷ್ಟೊಂದೇನು ಗಲೀಜು ಆಗಿರಲ್ಲ ನಮ್ಮ ಫ್ರಿಜ್ಜು. ಒಂದು ಸರಿ ಕ್ಲೀನ್ ಮಾಡಿಕೊಂಡ್ರೆ ನಾನು ಪೂರ್ತಿ ವಾಶ್ ಪೌಡರ್ ಹಾಕಿ ನೀನು ಫಸ್ಟಿಗೆ ಎಲ್ಲದನ್ನೂ ನೆನೆಸಿಟ್ಬಿಡ್ತೀನಿ ವಾಶ್ ಪೌಡರ್ ಹಾಕಿ. ಸೊ ಎಲ್ಲ ಕೊಳೆ ಹೋದ ನಂತರ ಒಂದು 10-15 ನಿಮಿಷ ಆಮೇಲೆ ಫ್ರಿಜ್ಜನ್ನು ನೀಟಾಗಿ ತೊಳೆದಾದ ನಂತರ ಬಿಸಿಲಿಗೆ ಇವಾಗ ಬಿಸಿಲಿಗೆಲ್ಲ ಡ್ರೈ ಮಾಡೋದಕ್ಕಾಗಲ್ಲ, ಸ್ವಲ್ಪ ನೀರು ಇಳಿಲಿಕ್ಕೆ ಬಿಟ್ಟು ನಂತರ ನಾವು ಡ್ರೈ ಆಗಿರೋ ಬಟ್ಟೆನ ತೊಗೊಂಡು ಒರೆಸ್ಕೊಂಡ್ರೆ ಕ್ಲೀನಾಗಿ ಕಾಣಿಸುತ್ತೆ. ನಾನು ಆವಾಗಲೇ ಎಲ್ಲ ಎತ್ತಿಡುವಾಗ ಬೆಂಡೆಕಾಯಿ ಹಾಗೆ ಉಳಿದಿತ್ತು, ಹಾಗೆ ಇವಾಗ ಎತ್ತಿಟ್ಟೆ ಅದನ್ನ. ಅಷ್ಟೊಂದೇನು ಗಲೀಜು ಆಗಿದ್ದಿಲ್ಲ ಅದು. ನಾವು ಈ ಫ್ರಿಜ್ಜನ್ನು ತೊಗೊಂಡು ಆಲ್ಮೋಸ್ಟ್ ಒಂದು 10 ವರ್ಷ ಆಯಿತು. ಏನೂ ಆಗಿಲ್ಲ, ಈ ಫ್ರಿಜ್ ಒಂದು ಸರಿನೂ ಕೂಡ ರಿಪೇರಿ ಬಂದಿಲ್ಲ. ಸೊ ಅಷ್ಟು ಚೆನ್ನಾಗಿ ಬಾಳಿಕೆ ಬಂದಿದೆ ಈ ಫ್ರಿಜ್ಜು. ನಾವು ಕಂಟಿನ್ಯೂ ಆನ್ ಮಾಡೇ ಇಟ್ಟಿರ್ತೀವಿ, ಆದ್ರೂ ಕೂಡ ಒಂದು ಸತಿನೂ ಹಾಳಾಗಿಲ್ಲ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಕೆಳಗೆ ಮೇಲೆಲ್ಲ ಒರೆಸ್ಕೊಳ್ತಾ ಇದ್ದೀನಿ, ಧೂಳು ಬಿದ್ದಿರುತ್ತೆ ಅಂತ. ಫ್ರೆಂಡ್ಸ್, ಫ್ರಿಜ್ ಕ್ಲೀನ್ ಮಾಡ್ತಿದ್ದೆ. ಸೊ ನನ್ನ ಮಗ ಅಳ್ತಾ ಇದ್ದಾನೆ. ಸೊ ಕ್ಲೀನ್ ಮಾಡೋದು ಆಯಿತು. ಸದ್ಯಕ್ಕೆ ಸ್ವಲ್ಪ ಇನ್ನೂ ವಿಚಾರಿಸ್ಕೊಳ್ತೀನಿ. ಸೊ ನೆಕ್ಸ್ಟು ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿದ್ವಿ. ಸೊ ಬಟ್ಟೆ ವಾಶ್ ಮಾಡಿ ನಾನು ನಿಮ್ಮ ಜೊತೆ ವ್ಲಾಗ್ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ನೋಡ್ತಿದ್ದೀರಲ್ಲ, ಸೊ ಮಳೆ ಬರ್ತಾ ಇದೆ ಇವಾಗ. ಬೆಳಗ್ಗೆಯಿಂದನೂ ಮಳೆ ಶುರುವಾಗಿರೋದು, ಮಳೆ ಬಿಟ್ಟೇ ಇಲ್ಲ. ಇದು 3 ಡೇಸ್ ಕಂಟಿನ್ಯೂ ಹೀಗೆ ಇರುತ್ತಂತೆ. ಸೊ ಅದ್ರ ಸಲುವಾಗಿ ಸ್ಕೂಲು ಕಾಲೇಜಸ್ ಎಲ್ಲ ರಜೆ ಕೊಟ್ಟಿದ್ದಾರೆ. ಸೊ ನೋಡ್ತಿದ್ದೀರಲ್ಲ ನಂಗೆ ಮಳೆ ಅಂದರೆ ಸಿಕ್ಕಾಪಟ್ಟೆನೇ ಇಷ್ಟ. ನಾನು ಸ್ನಾನ ಮಾಡೋದಕ್ಕಿಂತ ಮುಂಚೆ ಮಳೆ ಇರಲಿಲ್ಲ, ಸ್ವಲ್ಪ ಹೊತ್ತು ಮಳೆ ಹೋಗಿತ್ತು. ಸೊ ಇವಾಗ ಮಳೆ ಬರ್ತಾ ಇದೆ. ಒಂದು 2 ನಿಮಿಷನಾದರೂ ನಿಂತ್ಕೊಂಡಿದ್ದೀನಿ ಮಳೆ. ಫ್ರೆಂಡ್ಸ್, ಅಲ್ಲೊಂದು ರೋಸ್ ಬಿಟ್ಟಿದೆ. ಸೊ ರೋಸ್ ಹರ್ಕೊಂಬರೋಣ ಬನ್ನಿ. ನೋಡ್ತಿದ್ದೀರಲ್ಲ, ಸ್ವಲ್ಪ ಬೆಳಗ್ಗೆನೇ ಬಿಟ್ಟಿತ್ತು ಅನಿಸುತ್ತೆ, ಮಳೆ ನೀರಿಗೆಲ್ಲ ಬಾಡೋಗಿದೆ. ಫ್ರೆಂಡ್ಸ್, ನಾನು ಮೊನ್ನೆ ವ್ಲಾಗಲ್ಲಿ ನಿಮಗೆ ಮೊನ್ನೆ ವ್ಲಾಗನ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ. ಮನೆ ಕ್ಲೀನಿಂಗು ಹಾಗೆ ಫ್ರಿಜ್ ಕ್ಲೀನಿಂಗ್ ಮಾಡೋದನ್ನು ಶೇರ್ ಮಾಡಿದ್ದೀನಿ. ಹಾಗೆ ಪ್ಲೀಸ್ ಯಾರಿಗಿಷ್ಟ ಆಗುತ್ತೋ ವಿಡಿಯೋ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ.
ಹಾಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಒಂದು ಯೂಟ್ಯೂಬರ್ ಅನ್ಸ್ಕೋಬೋದು. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಇನ್ನಷ್ಟು ವೀಡಿಯೋಗಳ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.